ಕರ್ನಾಟಕದಲ್ಲಿ ಒಂದು ಮೂರ್ನಾಲ್ಕು ಕೊಲೆಗಳಾಗಿರ್ತಕ್ಕಂಥದ್ದು ಮತ್ತು ಪಕ್ಕದ ಕೇರಳ ರಾಜ್ಯದಲ್ಲಾಗಿರ್ತಕ್ಕಂಥ ಕೆಲವು ಘಟನೆಗಳು ಇದರ ಹಿನ್ನೆಲೆಯಲ್ಲಿ ಬ್ಯಾನ್ ಮಾಡಿದ್ದೇವೆ ಅಂತ ಹೇಳಿದ್ದೆ. ಈಗ 800 ವರ್ಷ 1000 ವರ್ಷಗಳ ಕಾಲ ಈ ದೇಶ ಆಳಿರ್ತಕ್ಕಂಥ ಮೊಘಲರ ಕೈನಲ್ಲೇ ಹಿಂದೂ ರಾಷ್ಟ್ರವನ್ನು ಇಸ್ಲಾಮಿಕ್ ರಾಷ್ಟ್ರ ಮಾಡಲಿಕ್ಕೆ ಆಗಲಿಲ್ಲ. ಈಗ ಯಾವುದೋ ಒಂದು ಸಂಘಟನೆ ನಿಮ್ಮನ್ನು ಇವತ್ತು ಹಿಂದೂ ರಾಷ್ಟ್ರವನ್ನು ಹಿಂದೂ ರಾಷ್ಟ್ರ ಅಂತಕ್ಕಂಥದ್ದು ಭಾಳ ಒಂದು ಬಲಾಢ್ಯವಾಗಿ ಅದರದೇ ಆದಂಥ ಒಂದು ಶಕ್ತಿ ಹೊಂದಿರತಕ್ಕಂಥ ರಾಷ್ಟ್ರ ಇದು. ಯಾರೂ ಇದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಇದು ಸುಮ್ಮನೆ ಕಾರಣಗಳನ್ನು ಈ ರೀತಿ ಕೊಟ್ಟು ಜನಗಳಲ್ಲಿ ಏನೋ ಒಂದು ರೀತಿಯ ಭಯದ ವಾತಾವರಣ ಉಂಟು ಮಾಡ್ತಕ್ಕಂಥದ್ದಿದೆ ಅದಾಗಬಾರದು. ಇದು ಇನ್ನೊಂದು ರೀತಿಯ ಆತಂಕಕ್ಕೊಳಗಾಗ್ತದೆ. ಅದರಿಂದಲೇ ನಾನು ಹೇಳಿದ್ದು ಇರ್ತಕ್ಕಂಥ ವಾಸ್ತವಾಂಶಗಳನ್ನು ಜನತೆಯ ಮುಂದೆ ಇರ್ತಕ್ಕಂಥದ್ರ ಮುಖಾಂತರ ಎಲ್ಲ ಸಮಾಜಗಳಲ್ಲೂ ಒಂದು ವಿಶ್ವಾಸ ಮೂಡಿಸ್ಬೇಕು. ಇದು ಸರ್ಕಾರದ ಕರ್ತವ್ಯ. ನಿಮಗೆ ಬೇಕಾಗಿರ್ತಕ್ಕಂಥ ವಿಷಯ ಪ್ರಮುಖವಾಗಿ ಆ ವಿಷಯದಲ್ಲೇ ನಾನೇ ನಿಮಗೆ ಕೆಲವು ವಾಸ್ತವಾಂಶಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.